ಹುಣ್ಣಿಮೆಯ ರಾತ್ರಿಯಲ್ಲಿಯೇ ಕೌಶಲ ಬಾಲಿಕೆ ಸುಂದರಿಯನ್ನು ನನ್ನ ಮಧು ಮಂಚದ ಖಜಾನೆಯ ಮೇಲೆ ಮಲಗಿಸಿ ಸುಖಾಮೃತವನ್ನು ಪಡೆಯಬೇಕು ನಿರ್ಧಾರ ತಪಾಸ್ ಮಾಡಿದೆ. ಎಂದು ಬೆಳೆದಿಂಗಳು ದಾಟಿ ಕಲಿಯುಗದ ಕನ್ಯಾಮಣಿ ನನ್ನ ಕಣ್ಣು ಮುಂದೆ ನಿಂತಿದ್ದಾಳೆ. ಇವಳ ರೂಪ ಕೇಶ ರಾಶಿಯೆಲ್ಲ ದೈವ ದೂತಗಳಿಂದ ಸೃಷ್ಟಿಸಿದವನಾಗಿ ಕಾಣಿಸುತ್ತಿದೆ. ತಣ್ಣನೆ ಗಾಳಿ ಬೀಸಿದ ಹಾಗೆ ಇವಳ ಸೀರೆಯ ಸೆರಗು ಗಾಳಿಗೆ ಓಡುತ್ತಿದೆ. ಇವಳು ಕಪ್ಪನೆಯ ಮುಂಗುರಳು ತಂಗಾಳಿಯೊಡನೆ ನರ್ತಿಸುವೆ. ಈ ಹೆಣ್ಣಿನ ಮುದ್ದು ಮುಖದಲ್ಲಿ ಪೂರ್ಣ ಚಂದ್ರನ ತೇಜಸ್. ಬೆಳ್ಳನೆ ಮಿನುಗುತ್ತಿದೆ. ಈ ಶೀಲ ಸೌಂದರ್ಯವನ್ನು ನೋಡುತ್ತಿದ್ದರೆ ಕಂಡ ಪ್ರಪಂಚವೇ ಬ್ರಹ್ಮಾಂಡವಾಗಿದೆ. ಏನು ಕಲಿಯುಗದ ಕನ್ಯಾಮಣಿ ಕಣ್ಣೋಟ. ಜಡೆಯ ತುಂಬ ದುಂಡು ಮಲ್ಲಿಗೆಯ ಪರಿಮಳ. ಒಂದು ಸಾರಿ ಅಂದ ಸೌಂದರ್ಯವನ್ನು ಗಮ್ಮೆಂದು ಸುವಾಸನೆ ಬೀರಿದರೆ ನನ್ನ ಹರಿಯದ ವಯಸ್ಸಿಗೆ ಮೊದಲನೇ ತೃಪ್ತಿಯಾಗುತ್ತೇನೆ. ಕಲಿಯುಗದ ಹುಡುಗಿ ಏಕೆ ನಿಂತಿರುವೆ ನೀನು ಒಂಟಿಯಾಗಿ? ಬರುವೆಯ ನಮ್ಮ ಜೊತೆಯಾಗಿ ಬಂದರೆ ತೋರಿಸುವೆ ಮಧು ಮಂಚದಲ್ಲಿ ರಸಿಕನಾಗಿ. ಯಾರೆಂದು ನಾನು ಕೇಳೋದಿಲ್ಲ, ಅದರ ಅಗತ್ಯನೂ ನನಗಿಲ್ಲ. ಒಂದು ಹೆಣ್ಣಿನಿಂದ ಅವಮಾನ ಮಾಡಿಸಿಕೊಳ್ಳುವುದು ಎಷ್ಟು ಸರಿ? ಒಂದು ಸರಿ ಆಲೋಚಿಸಿ ನೋಡು. ಅವಮಾನ ಅದು ನಿನ್ನಂತ ಹೆಣ್ಣಿನಿಂದ ಅವಮಾನವೇ? ನೋ ನೆವರ್. ಈ ಗಂಡಸನ ಚರಿತ್ರೆಯಲ್ಲಿಯೇ ಬರೆದಿರುವ ಕಡೆ ಅವಮಾನದ ಶಬ್ದ. ಹೆಣ್ಣು ಮದುವೆಗೆ ಮುಂಚೆ ತಾಯಿಯಾದರೆ ಅವಮಾನ. ಇನ್ನೊಬ್ಬನ ಜೊತೆ ಸುಖ ಪಟ್ಟರೆ ಅವಮಾನ. ಹೆಣ್ಣಿಗೆ ಹೊರತ ಗಂಡನಿಗೆ ಅಲ್ಲ. ನೀನು ಗರತಿಯಾಗಿ ಬಾಳಿ ಸೀತೆಯಾಗಲು ಸಾಧ್ಯವಿಲ್ಲ. ನೀನು ಸೀತೆಯಾಗಿ ಬಾಳಿದರೂ ಇದು ರಾಮರಾಜ್ಯವಾಗುವುದಿಲ್ಲ. ಯಾಕೆಂದರೆ ಇದು ಕಲಿಯುಗ. ಇಲ್ಲಿ ಜನ್ಮ ತಾಳಿದವರೆಲ್ಲ ರಾವಣರ ಹೊರತು ರಾಮರ ಅಲ್ಲ. ಕಲಿಯುಗ ರಾಜ್ಯ ರಾಮ ಅಂತ ಡೈಲಾಗ್ ಹೊಡೆದ ತಕ್ಷಣ ಮೆರಿಯಕ್ ಹೋಗ್ಬೇಡ. ಒಂದು ಬೊಂಬೆ ಅಂತ ಹೆಣ್ಣು ಕಂಡ ತಕ್ಷಣವೇ
ಬಿಸಿಲಿಗೆ ಕರಗಿದ ಕಲ್ಲು ಬಂಡೆಯನ್ನೇ ಮುಷ್ಟಿಯಲ್ಲಿ ಗುಡ್ಡೆ ಪುಡಿ ಪುಡಿ ಮಾಡುವ ಈ ಲಂಕಾಧಿಪತಿಗೆ ಎಚ್ಚರ ಹೇಳುವೆ ಸತ್ಯದಲ್ಲ. ಸೃಷ್ಟಿಯ ಕ್ರಮಕೋದಂಗಗಳನ್ನೆಲ್ಲ ಸಲಬಾಲಿಕರ ಮೇಲೆ ಪ್ರಯೋಗ ಮಾಡಲೆಂದು ಪರಿತಾಪಿಸುತ್ತಿರುವ ನಾನು ಎಷ್ಟು ದಿನ ಕಾಯಬೇಕು? ಬಿಳಿ ಅಂಶದಂತಿರುವ ನಾರಿ ಒಲಿದು ಬಾಯಿ ಸುಗಂಧ ರಾಜನ ಮಂಚಕ್ಕೆ. ಮೆಚ್ಚಿದ ಕಣ ನಿನ್ನ ಧೈರ್ಯ, ಮೆಚ್ಚಿದೆ. ನೀನು ಬಾರಲೇ ಎಂದು ತಕ್ಷಣ ಬಂದು ನಿನ್ನ ಪಕ್ಕಕ್ಕೆ ಸರಿಹಾಸಲು ನಾನೇನು ನೀನು ಇಟ್ಟುಕೊಂಡ್ರ ಸುಳ್ಳೆ ಅಲ್ಲ. ದೇವ, ಈ ಅನು ಮನಸ್ಸು ಮಾಡಿದರೆ ನಿನ್ನ ಚಟ್ಟ ಕಟ್ಟಿ ಬಿಡುವ ನೀನೇನು ಆಕಾಶರಾಜನ ಮಗಳು ಪದ್ಮಾವತಿ ಅಲ್ಲ ಕಣೆ. ಲೇ ಹನು, ದೇವನ ಮುದ್ದೆ ದೇವ ಕನ್ನಿಕೆಯರೇ ತಲೆ ತಗ್ಗಿಸಿ ಮೆಲ್ಲಗೆ ರತಿಯಾಗಿ ಒಲಿದು ಬರಬೇಕು ಕಡೆ. ನನ್ನನ್ನು ಎದುರಿಸಿ ತಪ್ಪಿಸಿಕೊಂಡು ಹೋಗುವ ಸಾಹಸ ಇದುವರೆಗೂ ಯಾವ ಹೆಣ್ಣು ಮಾಡಿಲ್ಲ. ಸುಮ್ಮನೆ ಆಟ ಸಾಧಿಸದೆ ಈ ಸರದಾರ ನಡೆನೆ ಸರಸಕ್ಕೆ ಸಿದ್ಧರಾಗುಬಾರೆ. ಇವಳ ಒಂಟಿ ಹೆಣ್ಣು ಬೆದರಿಸಿದರೆ ಬೆದರ್ತಾಳೆ ಅಂತ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ ಅಷ್ಟೇ. ನಾನು ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿದ ನಾಡಿನಲ್ಲಿ ಹುಟ್ಟಿರುವವಳೆನ್ನುವುದನ್ನು ಮಾತ್ರ ಮರಿಬೇಡ. ಸುಡುವ ಬೆಂಕಿಯು ಬೆಂಕಿಯಾಗುತ್ತಿದೆ. ಹಂತದಲ್ಲಿ ವೀರ ನಾರಿ ಎಂದು ತಿಳಿಸಿ ಆಯಾಸ ಮಾಡಿಕೊಳ್ಳುವೆ. ಹುಟ್ಟಿ ಹರಿಯುವ ಈ ನಿಂದ ಯೌವನವನ್ನು ನನಗರ್ಪಿಸ ಸಂತೋಷ. ನಿನಗೆಷ್ಟು ಹೇಳಿದ್ರು ಅರ್ಥ ಆಗ್ತಿರ್ಬೇಡ. ಒಂದು ಸಾರಿ ನನ್ನ ಮನ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂತ ತಿಳಿ ನನ್ನ ಚಪ್ಪಲಿಯಿಂದ ಪಾಠ ಕಲಿಸಬೇಕಾಗಿದ್ದ ಎಚ್ಚರ. ನೀನು ಹುಟ್ಟಿದ್ದು ಹೆಣ್ಣಾಗಿ ಬೆಳೆದಿದ್ದು ಹೂವಾಗಿ. ಈ ದೇವಾದಿ ದೇವನಿಗೆ ಚಪ್ಪಲಿಯಿಂದ ಬುದ್ಧಿ ಕಲಿಸುವ ಕಿಚ್ಚ ನಿನ್ನಲ್ಲಿ ಹುಟ್ಟುವುದಿಲ್ಲ ಕಡೆ. ನಾನು ಹುಟ್ಟಿದ್ದು ಕಾಮದ ಕರಡಿಯ ಗುಹಲ್ಲಿ, ಬೆಳೆದಿದ್ದು ಬೇಟೆಯಾಡುವ ಚಿರತೆಯ ಜೊತೆಯಲ್ಲಿ. ಈರುಳ್ಳಿ ಖಾರ ತಿಂದು ಬೆಳೆದಿರುವ ಚಿತ್ರದುರ್ಗದ ಉಳಿಗೆ ಕಡೆದಿದ್ದು ಅದಕ್ಕೆ ಮಾಡಿ ಗಾಂಚಾಲೆ. ಈಗ ನೀನು ಯಾವ ದೇವನನ್ನು ಬೇಕಾದರೂ ಕೂಗು, ನನ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ಕಣ್ಣು ಮುಚ್ಚಿ ನನ್ನ ಪ್ರೀತಿ ಮನಸ್ಸು ನನ್ನ ಪ್ರೀತಿ ನಮ್ಮ ಭಾರತದ ಸ್ತ್ರೀಯರನ್ನು ಕೈ ಮುಗಿದು ಗೌರವಿಸಬೇಕೇ ಹೊರತು ಈ ರೀತಿ ಅವರನ್ನು ನೋಯಿಸಬಾರದು. ಹೆಣ್ಣಿನ ಮಹತ್ವವನ್ನು ಅರಿತು ಬದುಕಬೇಕೇ ಹೊರತು ನಿನ್ನಂತೆ ಹೇಳಿ ಹೇಗೆ ಬದುಕಬಾರದು ಕಣ. ನಾನು ಹೆಣ್ಣಿನ ಮಹತ್ವವನ್ನು ತಿಳಿಯಬೇಕೆ? ಈ ಭಾರತದ ಸ್ತ್ರೀಯರನ್ನು ಗೌರವಿಸಬೇಕೆ? ಈ ಕಲಿಯುಗ ಈ ಕಲಿಯುಗದಲ್ಲಿ ಎಷ್ಟೋ ಹೆಣ್ಣುಗಳ ಹಣದಾಸೆಗಾಗಿ ಬದುಕುತ್ತಿದ್ದಾರೆ. ಹಣದಾಸೆಗೆ ಮರಳಾಗಿ ಗಂಡನನ್ನು ಬಿಟ್ಟು ನಿಮ್ಮ ನಡೆದ ಮಜ ಉಡಾಯಿಸ್ತಾರೆ ಕಣೋ ಬಚ್ಚ. ಅಂತವರನ್ನು ಗೌರವಿಸಬೇಕೆ? ಅಂತಹ ಹೆಂಗಸರಿಗೆ ಕೈ ಮುಗಿದು ಗೌರವಿಸುವ ಮೂರ್ತ ನಾವೆಲ್ಲ ಕೊಡಲೇ. ನಿಜವಾಗಿಯೂ ನಿಮ್ಮಂತವರು ಮೂರ್ಖರೇ. ಹೆಣ್ಣುಗಳನ್ನು ಮಜಾ ಮಾಡಿ ನಡು ಬೀದಿಯಲ್ಲಿ ಕೈ ಬಿಟ್ಟಿದ್ದೀರಿ ನೀವು. ನಿಮ್ಮಂತವರಿಂದಲೇ ಅನ್ಯಾಯ ಅಕ್ರಮಗಳು ನಡೀತಾ ಇದ್ದಾವೆ. ನಿಮ್ಮಂತವರಿಂದ ಆದ ಹವಾಮಾನ ಅಪಮಾನ ಹೆಣ್ಣುಗಳ ಸಹಿಸಲಾರದೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಿಮ್ಮಂತವರಿಂದಲೇ ಹೆಣ್ಣುಗಳು ನಮ್ಮದು ಹೇಗೆ ಬದುಕಲಾಗುತ್ತಿಲ್ಲ ಈ ಸಮಾಜದಲ್ಲಿ. ಮತ್ತೊಬ್ಬರ ಕಣ್ಣೀರಿಗೆ ಕರಗುವ ಮನಸ್ಸು ನನ್ನದಲ್ಲ ಮಣಿ. ಹಣವಿದ್ದರೆ ಸುಖ ಐಶ್ವರ್ಯವಿದ್ದರು ಆಡಂಬರ, ಅರಮನೆ ಇದ್ದರೆ ಹುಡುಗಿಯರ ಸುರಿಮಳೆ. ಎಲ್ಲಿ ಬದುಕಬೇಕೆಂದರೆ ಸತ್ಯ ಬೇಕೆಲ್ಲ, ಮರಣ ಮಾಡುವ ಮಾಯವಿರಬೇಕು. ನಾನು ನನ್ನದೇ ಎನ್ನುವ ಸಾಮ್ರಾಜ್ಯ ಪಾಳಲಿನ ಉಳಿಯುವುದಿಲ್ಲ, ತಿಳಿದುಕೋ. ಲೇ ದೇವ, ನಾನು ಮಾಡಿದ್ದು ತಪ್ಪೆಂದು ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು. ಇಲ್ಲವಾದರೆ ಮಗಲೇ ತುಂಡು ತುಂಡಾಗಿ ಕತ್ತರಿಸಬೇಕಾಗುತ್ತದೆ. ದೇವರಿಗೆ ಕೈ ಮುಗಿಯದನು. ಈ ಬಿಕಾರಿ ಹೆಣ್ಣಿಗೆ ಕೈ ಮುಗಿದು ಕ್ಷಮೆ ಕೇಳಬೇಕೆ? ನಾನು ಚಿಟ್ಟಿಕೆ ಒಡಿದರೆ ರಂಬೆ ಊರ್ವಶಿ ಮೇನಕೆಯರನ್ನೇ ನಾಚಿಸುವಂತ ಸುರ ಸುಂದರಿಯರು ನನ್ನ ಮುಂದೆ ಬಂದು ನಿಲ್ಲುತ್ತಾರೆ ಕಣ. ಅಂಥದರಲ್ಲಿ ಇವಳ್ಯಾವ ಲೆಕ್ಕ? ಲೇ ಮಣಿ, ಈ ಮಾಗಿನಿಂದ ಮಾವಿನ ಹಣ್ಣಿನ ರಸವನ್ನು ನಾನು ಒಂದಲ್ಲ ಒಂದು ದಿನ ಈರದೆ ಬಿಡುವುದಿಲ್ಲ. ನನ್ನ ಕಾಮಕೂಟಕ್ಕೆ ಅಡ್ಡಪಡಿಸಿದ ನಿನಗೆ ಮರ್ಯಾದೆ ಕಾಣಿಕೆ ಕೊಡದೆ ಬಿಡುವುದಿಲ್ಲ, ಎಚ್ಚರ. ತಾಯಿ ಜಗನ್ಮಾತೆ, ನಾನು ಏನ್ ತಪ್ಪು ಮಾಡಿದ್ದೀನಿ ಅಂತ ನನಗೆ ಈ ತರ ಶಿಕ್ಷೆ ಕೊಡ್ತಿದೀಯಮ್ಮ. ಒಂದೇ ಸಲ ನನ್ನ ಪ್ರಾಣನ ತಗೊಂಡ್ಬಿಡು ತಾಯಿ, ತಗೊಂಡ್ಬಿಡು. ನಾನು ದುಃಖಿಸಬೇಡ. ನಿನ್ನ ಕಣ್ಣಲ್ಲಿ ಬರುವ ಕಣ್ಣೀರನ್ನು ನೋಡಿ ತಾಳುವ ಶಕ್ತಿ ನನಗಿಲ್ಲ. ನಗು ಮುಖದ ತಾವರೆ ಬೆಳಕಿನಂತಿರಬೇಕು ನೀನು. ನೊಂದ ಮನಸ್ಸಿನ ಹೂವಿನಂತೇಕೆ ಬಾಡುವೆ? ಮಣಿ, ಆಸೆಗಳು ನಮ್ಮ ತುಂಬ ಸುತ್ತಾ ಇರ್ತವೆ, ಆದ್ರೆ ಯಾವುದೂ ಈಡೇರೋದಿಲ್ಲ. ಅಂದ ಹಾಗೆ ನನ್ನ ಮೇಲೆ ನಿಮಗೆ ಇಷ್ಟೊಂದು ಪ್ರೀತಿ? ನಾನು ಕಣ್ಣಿನಿಂದ ಹಲವಾರು ಕನಸುಗಳನ್ನು ಕಾಣಬಹುದು, ಮನಸ್ಸಿನಿಂದ ಹಲವಾರು ಆಸೆಗಳನ್ನು ಊಹಿಸಿಕೊಳ್ಳಬಹುದು. ಆದರೆ ಈ ನನ್ನ ಕಣ್ಣಿನಲ್ಲಿ ಕಾಣುವ ಕನಸು ನಿನ್ನದು ಮಾತ್ರ. ಈ ನನ್ನ ಮನದಲ್ಲಿ ಆಸೆ ನಿನ್ನ ಮೇಲೆ ಮಾತ್ರ ಕಣೆ. ಹಾಗಾದ್ರೆ ನಾನು ಈ ನನ್ನ ಹೃದಯದಲ್ಲಿ ಲೆಕ್ಕಿಸಲಾರದಷ್ಟು ಆಸೆಗಳು ನಿನ್ನ ಮೇಲೆ ನನಗೆ. ಹಾಗಾದ್ರೆ ನೀವು ನನ್ನ ಪ್ರೀತಿಸ್ತಾ ಇದ್ದೀರಾ? ನಾನು
ನೀನು ನಡೆಯೋ ಒಂದೊಂದು ಹೆಜ್ಜೆಗೂ ಹೂವನ್ನಿಟ್ಟು ಪೂಜಿಸುವ ಪ್ರೇಮಿ ನಾನು. ಪ್ರತಿದಿನ ನಿನ್ನ ಮುಖ ನೋಡದೆ ಬದುಕಲಾರದ ಪ್ರೇಮಿ ನಾನು. ಈ ನನ್ನ ಮನಸ್ಸು ಉಸಿರು ಬಿಟ್ಟು ಬದುಕಿರಬಹುದೇನೋ, ಆದರೆ ನಾನು ನಿನ್ನನ್ನು ಬಿಟ್ಟು ಮಾತ್ರ ಬದುಕಿರಲಾರೆ ಕಣೆ. ಈ ನನ್ನ ಮನಸ್ಸಿನ ತುಂಬಾ ನೀನೇ ತುಂಬಿರುವೆ ಹನು. ಮಣಿ, ನನ್ನ ಮನಸ್ಸಿನಲ್ಲಿ ದೊಡ್ಡದೊಂದು ಆಸೆ ಇತ್ತು. ನನ್ನ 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 ಅರಮನೆಗೆ ಒಬ್ಬ ಮಹಾರಾಜ ಬೇಕಿತ್ತು ಅಂತ ಕನಸು ಕಂಡಿದ್ದೆ. ಆದರೆ ಆ ಮಹಾರಾಜ ನೀವೇ ಅಂತ ಇವಾಗ ತಿಳಿತು ನೋಡಿ. ಹಲೋ, ಈ ನನ್ನ ಬಹುದಿನಗಳ ಆಸೆ ಎಂದು ನನ್ನ ಸಾಗಿದೆ. ಐ ಲವ್ ಯು ಹನು, ಐ ಲವ್ ಯು. ನಾನು ನಿಮಗೆ ಕಾಯಿಸೋದಿಲ್ಲ. ಹಲೋ, ಈ ನನ್ನ ಹೃದಯದ ಹಂಬರದಲ್ಲಿ ಮಿನುಗುವ ಸಿಂಚನ ನೀನು. ಈ ನಿನ್ನ ಮುದ್ದು ಮುಖದ ಪರಿಮಳಕ್ಕೆ ಮನಸೋತೆ ನಾನು. ಹೂವಿನ ಪಲ್ಲಕ್ಕೆಯಲ್ಲಿ ದೇವತೆ ಅಂತ ಪೂಜಿಸುವೆ ನಾನು. ಈ ನನ್ನ ಹೃದಯದ ಗುಡಿಯಲ್ಲಿ ಈ ನನ್ನ ಉಸಿರನ್ನೇ ಮುಡುಪಾಗಿಡುವೆ ಕಣೆ ನಾನು ನಿನಗೆ. ಇನ್ನು ನಾನು ನಿನ್ನ ಕಾಯಿಸೋದಿಲ್ಲ. ಐ ಲವ್ ಯು ಮಣಿ. ಆ ಮೋಡ ಕರೆಗೆ ಮಳೆಯಾಯಿತು, ಮಳೆಯಾಗಿ ಸುರಿದು ನದಿಯಾಯಿತು, ನದಿಯಾಗಿ ಹರಿದು ಸಾಗರವಾಯಿತು, ಆ ಸಾಗರದಲ್ಲಿ ನೀರು ಮತ್ತೆ ಮೋಡವಾಯಿತು. ಗಿಡದಲ್ಲಿ ಹೂವರಳಿತು, ಸೌಗಂಧ ಸೌಂದರ್ಯ ಬೀರಿತು, ಸೊಗಸಾಗಿ ಹಾಡಿ ಕುಣಿಯಿತು, ದುಂಬಿಯ ಸಿಹಿ ಮುತ್ತನ್ನು ಪಡೆಯಿತು. ನಾನು ಈ ನನ್ನ ಹೃದಯ ಕೂಗಿ ಕರೆಯಿತು, ಹುಡುಗಿಯ ಮನಸ್ಸನ್ನು ಸೇರಿಕೋ ಎಂದಿತ್ತು, ಅಲ್ಲಿ ಒಂದು ಪ್ರೇಮ ಕವಿತೆಯನ್ನು ಹಾಡು ಎಂದಿತ್ತು ಕಣೆ. ಜೀವ ಹೋಗು ತನಕ ಜೊತೆಗಿರುವೆ, ಈ ಲೋಕ ಮರೆಯದ ನೆನೆಯುವ ಹೊಸ ಇತಿಹಾಸ ನಲ್ಲಿನ ಬರೆಯುವೆ.